ನಮಸ್ಕಾರ. ಇದು ಮೈಲ್ಯಾಂಗ್ ಬುಕ್ಸ್ ಅವರ ಪುಸ್ತಕ ಕನ್ನಡ ಆಡಿಯೋ ನವಕರ್ನಾಟಕ ಕಿರಿಯರ ಕಥಾಮಾಲೆ ನೀತಿ ನಡತೆಯ ಕಥೆಗಳು. ವಿವಿಧ ಲೇಖಕರ ಆಯ್ದ ಉತ್ತಮ ಕಥೆಗಳು. ಸಂಗ್ರಹ ವಿ ರಾಮಚಂದ್ರ ಶಾಸ್ತ್ರಿ. ಪ್ರಕಾಶಕರು ನವಕರ್ನಾಟಕ ಪಬ್ಲಿಕೇಶನ್ಸ್ ಪ್ರೈವೇಟ್ ಲಿಮಿಟೆಡ್. ನಿರ್ಮಾಣ ಬೆಲೆ. ಧ್ವನಿಧಾರೆ. ಲೇಖಕರು ಪ ರಾಮಕೃಷ್ಣ ಶಾಸ್ತ್ರಿ. ಕಾಂತಿಪುರ ಎಂಬ ರಾಜ್ಯವನ್ನು ಶೂರಸೇನನೆಂಬ ರಾಜ ಆಳುತ್ತಿದ್ದ. ಅವನಿಗೆ ಬೇಟೆಯಾಡುವುದೆಂದರೆ ಬಲು ಇಷ್ಟ. ತಾನೊಬ್ಬನೇ ಆಗಾಗ ಕುದುರೆ ಏರಿ ಗೊಂಡಾರಣ್ಯಕ್ಕೆ ಹೋಗಿ ಹುಲಿಗಳನ್ನು, ಆನೆಗಳನ್ನು, ಹಕ್ಕಿ, ಪಕ್ಷಿ, ಮೊಲ ಮುಂತಾದವುಗಳನ್ನು ಕೊಂದು ಹಾಕುತ್ತಿದ್ದ. ಪ್ರಾಣಿಗಳನ್ನು ಕೊಂದು ರಾಶಿ ಹಾಕುವುದರಲ್ಲಿ ಅವನಿಗೊಂದು ರೀತಿಯ ತೃಪ್ತಿ, ಆನಂದ. ಹೀಗೊಂದು ದಿನ ರಾಜನು ಅರಣ್ಯಕ್ಕೆ ಹೋಗಿ ಬಹು ಹೊತ್ತು ಬೇಟೆಯಾಡಿದ. ಅವನಿಗೆ ತುಂಬ ಆಯಾಸವಾದುದರಿಂದ ಬಿಲ್ಲುಬಾಣಗಳನ್ನು ಕೆಳಗಿಟ್ಟು ಒಂದು ಮರದ ಕೆಳಗೆ ಮಲಗಿಕೊಂಡ. ಗಾಢ ನಿದ್ದೆಯೂ ಬಂದಿತು. ಸ್ವಲ್ಪ ಹೊತ್ತಿನಲ್ಲೇ ಅವನಿಗೆ ಇದ್ದಕ್ಕಿದ್ದಂತೆ ಎಚ್ಚರವಾಯಿತು. ಆಗ ಭಯಂಕರ ಹುಲಿಯೊಂದು ಬಾಯ್ತೆರೆದು ಅವನತ್ತ ನುಗ್ಗಿತು. ರಾಜನಿಗೆ ಶಸ್ತ್ರಾಸ್ತ್ರಗಳನ್ನು ತೆಗೆದುಕೊಳ್ಳಲೂ ವ್ಯವಧಾನವಿರಲಿಲ್ಲ. ತನ್ನ ಕತೆ ಇಲ್ಲಿಗೆ ಮುಗಿಯಿತೆಂದೇ ಆತ ಭಾವಿಸಿದ್ದ. ಹುಲಿ ಅಷ್ಟು ಸಮೀಪ ಬಂದಿತ್ತು. ಅಷ್ಟರಲ್ಲಿ ಒಂದು ಅನಿರೀಕ್ಷಿತ ಘಟನೆ ನಡೆಯಿತು. ಕಾಡಾನೆಯೊಂದು ಮಿಂಚಿನ ವೇಗದಲ್ಲಿ ಹುಲಿಯೆಡೆಗೆ ಧಾವಿಸಿ ಅದನ್ನು ಸೊಂಡಿಲಿನಿಂದ ಎತ್ತಿ ರೊಯ್ಯನೆ ಬಿಸುಟು ತನ್ನ ದಾರಿ ಹಿಡಿದು ಹೋಯಿತು. ತನ್ನ ಪ್ರಾಣ ಹೋಯಿತೆಂದೇ ಭಾವಿಸಿದ್ದ ರಾಜನು ಬದುಕಿ ಉಳಿಯುವುದರೊಂದಿಗೆ ಅವನ ಹೃದಯದಲ್ಲಿ ಅಪೂರ್ವವಾದ ಒಂದು ಪರಿವರ್ತನೆಯಾಯಿತು. ಆನೆಯ ದಯೆಯಿಂದಾಗಿ ಅವನೀಗ ಬದುಕಿದ್ದ. ಹೀಗಿರುವಾಗ ಪ್ರತಿ ಪ್ರಾಣಿಗೂ ಬುದ್ಧಿಯಿದೆ, ಒಳ್ಳೆಯತನವಿದೆ, ತನ್ನಂತೆಯೇ ಬದುಕನ್ನು ಅವು ಪ್ರೀತಿಸುತ್ತವೆ ಎಂಬುದು ರಾಜನಿಗೆ ಅರಿವಾಯಿತು. ಇನ್ನು ಮೇಲೆ ಯಾವ ಪ್ರಾಣಿಯನ್ನೂ ಕೊಲ್ಲಲಾರೆ, ಹಿಂಸಿಸಲಾರೆ ಎಂಬ ದೃಢ ಪ್ರತಿಜ್ಞೆ ಕೈಗೊಂಡು ಅರಮನೆಗೆ ರಾಜನು ಮರಳಿದ. ತನ್ನ ಪ್ರತಿಯೊಬ್ಬ ಪ್ರಜೆಯೂ ಅಹಿಂಸಾ ಧರ್ಮವನ್ನು ಆಚರಿಸಬೇಕೆಂದು ಕಟ್ಟಾಜ್ಞೆ ಮಾಡಿದ. ಅದರಂತೆ ಎಲ್ಲರೂ ಪ್ರಾಣಿವಧೆಯನ್ನು, ಮಾಂಸಭಕ್ಷಣೆಯನ್ನು ನಿಲ್ಲಿಸಿಬಿಟ್ಟರು. ಆ ರಾಜ್ಯದ ಮಂತ್ರಿಗೆ ವಿನಯ ಎಂಬ ಮಗನಿದ್ದ. ಅವನು ಮಾತ್ರ ಪ್ರಾಣಿ ಹಿಂಸೆಯನ್ನು ಕೈಬಿಡಲಿಲ್ಲ. ರಾಜಾಜ್ಞೆ ಒತ್ತೆಟ್ಟಿಗಿರಲಿ, ನಾನು ಪ್ರಾಣಿಗಳನ್ನು ಬೇಟೆಯಾಡುತ್ತೇನೆ, ಕೊಚ್ಚಿ ಕೊಚ್ಚಿ ಕೊಲ್ಲುತ್ತೇನೆ, ಮಾಂಸವನ್ನು ತಿನ್ನುತ್ತೇನೆ ಎಂದು ಆತ ಹೇಳಿಕೊಳ್ಳುತ್ತಾ ಅದರಂತೆ ನಡೆಯುತ್ತಲೂ ಇದ್ದ. ಅವನನ್ನು ತಿದ್ದಲಾಗದೆ ಮಂತ್ರಿಯು ನಿಸ್ಸಹಾಯಕನಾಗಿ ರಾಜನ ಬಳಿ ಬಂದು ಇದನ್ನು ತಿಳಿಸಿದ. ಆಗ ರಾಜನು ದೂತರನ್ನು ಕಳುಹಿಸಿ ವಿನಯನನ್ನು ತನ್ನ ಆಸ್ಥಾನಕ್ಕೆ ಕರೆತರಿಸಿದ. ಅವನನ್ನು ಕಾಣುತ್ತಲೇ ಕಣ್ಣುಗಳಿಂದ ಕಿಡಿಗಳನ್ನು ದುರಿಸುತ್ತಾ, ಎಲವೋ ದುರಾತ್ಮ, ನಿನಗೆಷ್ಟು ಅಹಂಕಾರ! ನೀನು ರಾಜದ್ರೋಹ ಮಾಡಿದ್ದಿ. ನೀನೆಸಗಿದ ಅಪರಾಧಕ್ಕೆ ವಿಚಾರಣೆಯೇ ಬೇಡ. ಯಾರಲ್ಲಿ? ಈ ದುರಾತ್ಮನನ್ನು ಎಳೆದುಕೊಂಡು ಹೋಗಿ ತಲೆಯನ್ನು ಕಡಿದು ಹಾಕಿ ಎಂದು ಅಬ್ಬರಿಸಿದ. ಆಗ ಮಂತ್ರಿ ರಾಜನ ಬಳಿಗೆ ಬಂದು ಸೆರಗೊಡ್ಡಿ, ಸ್ವಾಮಿ, ನನಗೆ ಅವನೊಬ್ಬನೇ ಮಗ, ದಯೆ ತೋರಿ ಅವನಿಗೆ ಪ್ರಾಣದಾನ ಮಾಡಬೇಕು ಎಂದು ಬೇಡಿದ. ಇಂಥ ಪಾತಕಿಯನ್ನು ಕ್ಷಮಿಸಲು ಸಾಧ್ಯವೇ ಇಲ್ಲ. ಆದರೂ ಮಂತ್ರಿಯಾದ ನೀನು ಬೇಡಿಕೊಂಡ ಕಾರಣ ಅತಿ ಸಣ್ಣ ರಿಯಾಯಿತಿ ಒಂದನ್ನು ತೋರಿಸಬಲ್ಲೆ. ಈಗ ಅವನನ್ನು ಸೆರೆಮನೆಯಲ್ಲಿರಿಸಿ ಇಂದಿಗೆ ಸರಿಯಾಗಿ 30ನೆಯ ದಿನದಂದು ಇವನ ರುಂಡವನ್ನು ಮುಂಡದಿಂದ ಬೇರ್ಪಡಿಸಿದರೆ ಆಗಬಹುದೇ ಎಂದು ಕೇಳಿದ ರಾಜ. ಹಾಗೆಯೇ ಆಗಲಿ ಪ್ರಭು ಎಂದು ಒಪ್ಪಿಕೊಂಡ ಮಂತ್ರಿ. ವಿನಯನನ್ನು ಸೆರೆಮನೆಗೆ ತಳ್ಳಿದರು. ಅಲ್ಲಿ ಅವನಿಗೆ ರಾಜೋಚಿತವಾದ ಭೋಜನವನ್ನೇ ಒದಗಿಸುತ್ತಿದ್ದರೂ ಅವನಿಗೆ ಊಟ ಸೇರುತ್ತಿರಲಿಲ್ಲ. 30ನೆಯ ದಿನ ಅವನನ್ನು ರಾಜ ಸನ್ನಿಧಿಗೆ ಕರೆತಂದಾಗ ಆತ ಎಲುಬಿನ ಗೂಡಾಗಿದ್ದ. ಅವನ ಮುಖ ಬಿಳುಚಿ ಹೋಗಿತ್ತು. ರಾಜನು ಆತನನ್ನು ನೋಡಿ, ಇದೇನು, ನಿನಗೆ ಒಳ್ಳೆಯ ಊಟವನ್ನು ಕೊಟ್ಟಿರಲಿಲ್ಲವೇ ಎಂದು ಕೇಳಿದ. ಭಕ್ಷ್ಯ ಭೋಜ್ಯಗಳಿರುವ ಊಟವೇ ಆಗುತ್ತಿತ್ತು, ಆದರೆ ನನಗದು ಸೇರಲಿಲ್ಲ.
ಹಂಸತೂಲಿಕಾ ತಲ್ಪದಲ್ಲಿ ಮಲಗಿದರೂ ನಿದ್ರೆ ಬರಲಿಲ್ಲ. ನಾನು ನಿಮಗೆ ಯಾವ ದ್ರೋಹ ಮಾಡದಿದ್ದರೂ ನನ್ನನ್ನು ಸೆರೆಮನೆಗೆ ಹಾಕಿಸಿದರಲ್ಲ. ನಿರಪರಾಧಿಯಾದ ನನ್ನನ್ನು ಯಾಕೆ ಕೊಲ್ಲಿಸುತ್ತಾರೆ ಎಂಬುದು ತಿಳಿಯದೆ ಚಿಂತಿತನಾದೆ. ಅಯ್ಯೋ, ನನಗೆ ಸಾವು ಬರುತ್ತದಲ್ಲ ಎಂದೇ ದುಃಖಿಸುತ್ತಿದ್ದೆ ಎಂದ ವಿನಯ. ನೋಡು, ನಿನ್ನ ಪ್ರಾಣವೆಂದರೆ ನಿನಗೆಷ್ಟು ಪ್ರೀತಿ. ಬರಲಿರುವ ಸಾವನ್ನು ನೆನೆಸಿಯೇ ಊಟ ನಿದ್ರೆ ನಿನಗೆ ಸೇರಲಿಲ್ಲ. ಆದರೆ ಅಸಂಖ್ಯ ಪ್ರಾಣಿಗಳನ್ನು ಕೊಚ್ಚಿ ಕೊಲ್ಲುವಾಗ ಅವೂ ತಮ್ಮ ಜೀವವನ್ನು ಪ್ರೀತಿಸುತ್ತವೆ. ಸಾಯಲು ಅವಕ್ಕೂ ಇಷ್ಟವಿಲ್ಲ ಎಂಬುದನ್ನೇಕೆ ತಿಳಿಯಲಿಲ್ಲ ಎಂದು ಪ್ರಶ್ನಿಸಿದ ರಾಜ. ವಿನಯ ತಲೆ ತಗ್ಗಿಸಿದ. ನಿಜ, ನಾನು ಪ್ರಾಣಿಗಳನ್ನು ವೃಥಾ ಹಿಂಸಿಸಿದೆ. ಪ್ರಾಣದ ಬೆಲೆ ಎಷ್ಟೆಂಬುದು ಈಗ ತಾನೇ ನನಗೆ ತಿಳಿಯಿತು ಎಂದು ತನ್ನ ತಪ್ಪನ್ನು ಒಪ್ಪಿಕೊಂಡ. ರಾಜನು ಅವನನ್ನು ಕ್ಷಮಿಸಿದ. ವಿನಯನು ಅಹಿಂಸಾ ವ್ರತದ ಮಹತ್ವವನ್ನು ತಿಳಿದುಕೊಂಡು ಮುಂದೆ ಅದರಂತೆ ನಡೆದ. ಆಸೆ ಗತಿಗೇಡು. ಲೇಖಕರು ಪಳಕಳ ಸೀತಾರಾಮ ಭಟ. ಒಬ್ಬ ಮೀನುಗಾರನಿದ್ದ. ನದಿಯಲ್ಲಿ ಮೀನು ಹಿಡಿದು ಮಾರಿ ಅದನ್ನ ಜೀವನ ಸಾಗಿಸುತ್ತಿದ್ದ. ಸಾಕಷ್ಟು ಹಣವೂ ಅವನಲ್ಲಿತ್ತು. ಆದರೆ ಅವನು ಬಹಳ ಜಿಪುಣನಾಗಿದ್ದ. ಒಂದು ದಿನ ಮೀನುಗಾರನ ಬಲೆಯಲ್ಲಿ ದೊಡ್ಡದೊಂದು ಮೀನು ಸಿಕ್ಕಿಬಿದ್ದಿತು. ಮೀನುಗಾರನಿಗೆ ತುಂಬಾ ಖುಷಿಯಾಯಿತು. ಅವನು ಬಲೆಯಿಂದ ಬಿಡಿಸಿ ಮೀನನ್ನು ಎತ್ತಿಕೊಂಡ. ಆಗ ಮೀನು ಮಾತಾಡತೊಡಗಿತು. ಅಯ್ಯ, ನನ್ನನ್ನು ದಯಮಾಡಿ ಬಿಟ್ಟು ಬಿಡು. ನಿನ್ನ ಉಪಕಾರವನ್ನು ನಾನು ಮರೆಯುವುದಿಲ್ಲ. ಮೀನು ಮಾತನಾಡಿದ್ದನ್ನು ಕೇಳಿ ಮೀನುಗಾರನಿಗೆ ಆಶ್ಚರ್ಯವಾಯಿತು. ಅವನು ಅದನ್ನು ನೋಡಿ, ನಿನ್ನನ್ನು ಬಿಟ್ಟು ಬಿಟ್ಟರೆ ನನಗೇನು ಕೊಡುವೆ ಹೇಳು ಎಂದು ಪ್ರಶ್ನಿಸಿದ. ನಿನಗೆ 3 ವರವನ್ನು ಕೊಡುತ್ತೇನೆ. ಬೇಕೆನಿಸಿದಾಗ ನೀನು ಅವುಗಳನ್ನು ಬಳಸಿಕೊಳ್ಳಬಹುದು. ಮೀನು ಅವನಿಗೆ ಮಾತು ಕೊಟ್ಟಿತು. ಬೆಸ್ತ ಅದಕ್ಕೆ ಒಪ್ಪಿದ. ಮೀನನ್ನು ನದಿಯಲ್ಲಿ ಬಿಟ್ಟು ಬಿಟ್ಟ. ಆತ ಬಹಳ ಯೋಚಿಸಿದ. ಯಾವ ವರ ಕೇಳಲಿ ಎಂದು ಅವನಿಗೆ ಹೊಳೆಯಲೇ ಇಲ್ಲ. ಬೇಗ ಮನೆಗೆ ಹೋಗಿ ಹೆಂಡತಿಯಲ್ಲಿ ಸಲಹೆ ಕೇಳಬೇಕು ಎಂದುಕೊಂಡ ಆತ. ಬಳಿಕ ಬಲೆ, ಮೀನಿನ ಬುಟ್ಟಿ ಇತ್ಯಾದಿಗಳನ್ನು ತನ್ನ ಕತ್ತೆಯ ಮೇಲೆ ಹೇರಿಕೊಂಡು ತನ್ನ ಮನೆಯ ಕಡೆ ನಡೆಯತೊಡಗಿದ. ಬಹುಬೇಗ ಮನೆ ಸೇರುವ ತವಕ ಬೆಸ್ತನಿಗೆ. ಆದರೆ ಅವನ ಬಡಕಲು ಕತ್ತೆ ನಿಧಾನವಾಗಿ ನಡೆಯುತ್ತಿತ್ತು. ಆತನಿಗೆ ಕೋಪ ಬಂತು. ಅವನು ಕತ್ತೆಗೆ ಚೆನ್ನಾಗಿ ಹೊಡೆದ. ಅದು 4 ಹೆಜ್ಜೆ ವೇಗವಾಗಿ ನಡೆಯಿತು. ಮತ್ತೆ ಕುಂಟುತ್ತಾ ಸಾಗತೊಡಗಿತು. ಬೆಸ್ತನಿಗೆ ಸಿಟ್ಟು ನೆತ್ತಿಗೇರಿತು. ಇನ್ನೂ ನಿಧಾನವಾಗಿ ನಡೆಯುತ್ತೀಯ ಕತ್ತೆ, ಸತ್ತು ಹೋಗು ನೀನು ಎಂಬ ಮಾತು ಅವನ ತುಟಿ ಮೀರಿ ಬಂದು ಬಿಟ್ಟಿತು. ತಕ್ಷಣ ಅವನ ಕತ್ತೆ ಸತ್ತು ಬಿದ್ದಿತು. ಅಯ್ಯೋ, ಒಂದು ವರವನ್ನು ವ್ಯರ್ಥ ಮಾಡಿಬಿಟ್ಟನಲ್ಲ ಎಂದು ಬೆಸ್ತ ತಲೆ ಚಚ್ಚಿಕೊಂಡ. ಸತ್ತ ಕತ್ತೆ ಬದುಕಿ ಬರಲಿ ಎಂದು ಕೇಳಿದರೆ ಇನ್ನೊಂದು ವರ ಕೈಬಿಟ್ಟು ಹೋಗುತ್ತದೆ. ಚೆನ್ನಾಗಿ ಯೋಚಿಸಿ ದೊಡ್ಡ ವರವನ್ನೇ ಕೇಳೋಣ ಎಂದುಕೊಂಡ. ಆ ವೇಳೆಗೆ ಹಳ್ಳಿಗನೊಬ್ಬನ ಗಾಡಿಯಲ್ಲಿ ಕಾಣಿಸಿಕೊಂಡಿತು. ಬೆಸ್ತ ತನ್ನ ಸಾಮಾನುಗಳನ್ನೆಲ್ಲಾ ಗಾಡಿಯಲ್ಲಿ ಹೇರಿ ಅದನ್ನು ತನ್ನ ಮನೆಯ ಕಡೆಗೆ ನಡೆಸಲು ಹೇಳಿದ. ಗಾಡಿ ಬೆಸ್ತನ ಮನೆಗೆ ಬಂತು. ಅಲ್ಲಿ ತನ್ನ ವಸ್ತುಗಳನ್ನೆಲ್ಲ ಅವನು ಇಳಿಸಿಕೊಂಡ. ಅಷ್ಟರಲ್ಲಿ ಅವನ ಹೆಂಡತಿ ಹೊರಗೆ ಬಂದಳು. ಒಡನೆ ಅವಳು ತಮ್ಮ ಕತ್ತೆ ಎಲ್ಲಿ ಹೋಯಿತು? ತನ್ನ ಗಂಡ ಗಾಡಿಯನ್ನೇಕೆ ತರಿಸಿಕೊಂಡ? ಅವನು ಇಂದು ಮಾರುಕಟ್ಟೆಗೆ ಏಕೆ ಹೋಗಲಿಲ್ಲ ಎಂದು ಒಂದೇ ಸಮನೆ ಅವನನ್ನು ಪ್ರಶ್ನಿಸತೊಡಗಿದಳು. ಹೆಂಡತಿಯ ಪ್ರಶ್ನೆಗಳಿಗೆ ಗಂಡ ಉತ್ತರ ಕೊಡಲಿಲ್ಲ. ಅವನು ತಾನು ಕೇಳಬೇಕಾದ ವರಗಳ ಬಗೆಗೆ ಯೋಚಿಸುತ್ತಿದ್ದ. ಅತಿ ಹೆಚ್ಚು ಲಾಭ ತರುವ ವಸ್ತುಗಳನ್ನೇ ಕೇಳಬೇಕು. ಏನನ್ನು ಕೇಳಲಿ? ಹೀಗೆ ಸಾಗಿತ್ತು ಅವನ ಯೋಚನೆ. ನಮ್ಮ ಕತ್ತೆ ಎಲ್ಲಿದೆ? ಅವನ ಹೆಂಡತಿ ಮತ್ತೊಮ್ಮೆ ಕೇಳಿದಳು. ಗಂಡ ಉತ್ತರ ಕೊಡಲೇ ಇಲ್ಲ. ಆಕೆಗೂ ಸಿಟ್ಟು ಬಂತು. ನೀವು ನನ್ನಲ್ಲಿ ಏಕೆ ಮಾತಾಡುವುದಿಲ್ಲ? ನಮ್ಮ ಕತ್ತೆಗೆ ಏನಾಯ್ತು ಹೇಳಿ, ಅದು ಎಲ್ಲಿದೆ? ಆಕೆ ಏರು ದನಿಯಲ್ಲಿ ಪುನಃ ಕೇಳಿದಳು. ಗಂಡನಿಗೂ ತಾಳ್ಮೆ ತಪ್ಪಿತು. ಏ ಹುಚ್ಚಿ, ನೀನೇಕೆ ಮತ್ತೂ ಅದೇ ಪ್ರಶ್ನೆ ಕೇಳುತ್ತಿ? ನಿನ್ನ ಬಾಯಿ ಮುಚ್ಚಿ ಹೋಗಬಾರದೆ ಎಂದು ಅವನು ಅಬ್ಬರಿಸಿದ. ಮರುಕ್ಷಣದಲ್ಲೇ ಬೆಸ್ತನ ಹೆಂಡತಿಯ ಬಾಯಿ ಮುಚ್ಚಿ ಹೋಯಿತು.
ಹೊಲಿಗೆ ಹಾಕಿದಂತೆ ಅವಳ ತುಟಿಗಳು ಹೆಣೆದು